हाय हेलो नमस्ते एल्लरिगू स्वागत नम्म तम्मे नम्म चानल गे इवत्तिन रेसिपीली लेफ्ट ओवर इडली बळसिकोंडु ओंदु सूपर टेस्टी आगिरुवंत ओंदु स्नैक्स माडो तोरिसिदिनि तुंबाने रुचियादंत टेस्टी आगिरुवंत दिडीरागि आगुवंत ओंदु स्नैक्स अंत हेळबहुदु बन्नि हागिद्रे माडोण नोडोण बेळगे इडली माडि मिक्किद्रे इदन्न इवनिंग माड्कोळ्ळबहुदु ओंदु मिक्सिंग बौल गे नोडि इल्लि ओंदु अर्ध कप आगोष्टु कडले हिट्टन्न हाकोळ्ता इदिनि हागे ओंदे ओंदु चिटिकेयल्लि एष्टु बर्तो अष्टु अज्वायिन हाकोळ्ता इदिनि ಹಾಗೆ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಅದರ ಒಂದು ಅರ್ಧ ಕಪ್ಗೆ ಒಂದು ಕಾಲು ಟೀಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ ಉಪ್ಪು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗಟ್ಟಿ ಹದಕ್ಕೆ ಇಲ್ಲಿ ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ ಪೂರ್ತಿಯಾಗಿ ತೆಳುವಾಗಿ ಕಲಸಕ್ಕೆ ಇಲ್ಲ ಇಲ್ಲಿ ಇವಾಗ ನೋಡ್ತಿರ್ಬೋದು ಇಷ್ಟು ಗಟ್ಟಿ ಹದಕ್ಕೆ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಮೊದಲಿಗೆ ಕಲಸ್ಕೊಳ್ಳಿ ಜಾಸ್ತಿ ಗಟ್ಟಿ ಅಂತ ಅನ್ಸಿದ್ರೆ ಮತ್ತೆ ನೀವು ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು ಸೊ ನೋಡಿ ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೊಳ್ತಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಗರಿಗರಿಯಾಗಿ ಟೇಸ್ಟಿಯಾಗಿ ಬರುತ್ತೆ ನಾವು ಮಾಡುವಂಥ ಸ್ನ್ಯಾಕ್ಸು ನೋಡಿ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಕೂಡ ಹಾಕ್ಕೊಳ್ತಾ ಇದ್ದೀನಿ ಬೇಕಿಂಗ್ ಸೋಡಾ ಇದನ್ನು ಕೂಡ ಕ್ಲೀನಾಗಿ ಹಿಟ್ಟು ಜೊತೆ ಬೆರಿಬೇಕು ಸೋಡಾ ಅಷ್ಟು ಕ್ಲೀನಾಗಿ ನೀವು ಕಲಸ್ಕೊಳ್ಬೇಕಾಗುತ್ತೆ ಇಷ್ಟು ನೋಡಿ ಈ ಥರ ಫ್ರೀ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಲಿ ಇರಬೇಕು ಸ್ವಲ್ಪ ಗಟ್ಟಿಯಾಗೇ ಇರಲಿ ಇದನ್ನು ಮುಚ್ಚಳ ಮುಚ್ಚಿ ರೆಸ್ಟಿಗೆ ಬಿಡೋಣ ಅಷ್ಟರಲ್ಲಿ ನೋಡಿ ಇಲ್ಲಿ ಲೆಫ್ಟ್ ಓವರ್ ಇಡ್ಲಿ ಮಾರ್ನಿಂಗ್ ಇಡ್ಲಿ ಮಾಡಿದರೆ ಟಿಫಿನ್ಗೆ ಮಿಕ್ಕೆ ಮಿಕ್ಕತ್ತೆ ಒಂದು 4-5 ಮಿಕ್ಕತ್ತೆ ಸಾಯಂಕಾಲ ಅದನ್ನು ಈ ಥರ ನೋಡಿ ಟೀ ಟೈಮ್ಗೆ ಸ್ನ್ಯಾಕ್ಸನ್ನು ಮಾಡ್ಕೊಳ್ಬೋದು ಈ ಥರ ಕಟ್ ಮಾಡ್ಕೊಳ್ಳಿ ಉದ್ದುದ್ದಕ್ಕೆ ಸೊ ನೋಡಿ ಈ ಥರ ಎಲ್ಲ ಇಡ್ಲಿಗಳನ್ನು ನಾನು ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೊ ಇವಾಗ ಈ ಇದೇನಿದೆ ಹಿಟ್ಟು ನೆನೆದು ರೆಡಿಯಾಗಿದೆ ಇವಾಗ ನೋಡಿ ಇಡ್ಲಿ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಈ ಥರ ಡಿಪ್ ಮಾಡ್ಕೊಳ್ಳಿ ಸೊ ಈ ಥರ ಡಿಪ್ ಮಾಡಿಕೊಂಡು ನಾನಿಲ್ಲಿ ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯಾಗಿಟ್ಟಿದ್ದೀನಿ ಸ್ವಲ್ಪ ಎಣ್ಣೆನ ಜಾಸ್ತಿಯಾಗಿ ಕಾಯಿಸ್ಕೊಂಡು ಇವಾಗ ಒಂದೊಂದಾಗೆ ಹಾಕ್ಕೊಳ್ಳೋಣ ನೀವು ಬೇಕಿದ್ರೆ ಸ್ಕ್ವೇರ್ ಆಕಾರಕ್ಕೆ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೊಳ್ಬೋದು ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಒಂಥರ ಮಿರ್ಚಿ ಯಾವ ರೀತಿ ಇರುತ್ತೋ ಮಿರ್ಚಿ ಬಜ್ಜಿ ಆ ಥರ ನಿಮಗೆ ಆಗುತ್ತೆ ನೋಡಿ ಈ ಥರ ಕಡಲೆ ಹಿಟ್ಟು ಜಾಸ್ತಿ ಸಮಯ ತೊಗೊಳ್ಳಲ್ಲ ಎಣ್ಣೆನಲ್ಲಿ ಫ್ರೈ ಆಗಲಿಕ್ಕೆ ಬೇಗನೆ ಫ್ರೈ ಆಗುತ್ತೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿದ್ರೆ ಸಾಕು ಸೊ ಈ ಬಬ್ಬಲ್ಸ್ ಏನಿದೆ ನೋಡಿ ಈ ಬಬ್ಬಲ್ಸ್ ಪೂರ್ತಿಯಾಗಿ ಹೋಗೋವರೆಗೂ ಫ್ರೈ ಮಾಡಿದ್ರೆ ಆಯಿತು ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ ಈ ಟೈಮಲ್ಲಿ ನಾನಿಲ್ಲಿ ತೆಗಿತಾ ಇದ್ದೀನಿ ಸೊ ಗರಿಗರಿ ಆದಂಥ ಟೇಸ್ಟಿಯಾಗಿರುವಂಥ ಉಳಿದಿರುವಂಥ ಇಡ್ಲಿನ ಬಳಸ್ಕೊಂಡು ಮಾಡುವಂಥ ಒಂದು ಸೂಪರ್ ಸ್ನ್ಯಾಕ್ ಅಂತ ಹೇಳ್ಬೋದು ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಟೀ ಟೈಮ್ಗೆ ಒಂದು ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಇಡ್ಲಿ ಕೂಡ ವೇಸ್ಟ್ ಆಗೋದಿಲ್ಲ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗಿತಾ ಇದ್ದೀನಿ ಫ್ರೈ ಮಾಡಿರುವಂಥ ಇಡ್ಲಿ ಬಜ್ಜಿನ ಹಾಗೆಯೇ ಅಚ್ಚಕಾರದ ಪುಡಿ ಹಾಕ್ಕೊಂಡಿದ್ದೀನಿ 1 ಟೀಸ್ಪೂನಷ್ಟು ಚಾಟ್ ಮಸಾಲನ 1 ಟೀಸ್ಪೂನಷ್ಟು ಹಾಕ್ಕೊಂಡು ಈ ಥರ ಟಾಸ್ ಮಾಡ್ಕೊಳ್ಳಿ ಆವಾಗ ಎಲ್ಲ ಕಡೆ ಕೋಟಿಂಗ್ ಬರುತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಚಾಟ್ ಮಸಾಲ ಹಾಕಿ ಈ ಥರ ಮಾಡೋದ್ರಿಂದ ಸೊ ನೋಡಿ ಗರಿಗರಿ ಆದಂಥ ಇಡ್ಲಿ ಪಕೋಡ ರೆಡಿಯಾಗಿದೆ ಖಂಡಿತವಾಗಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಒತ್ತೋದನ್ನ ಮರಿಬೇಡಿ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಥ್ಯಾಂಕ್ ಯು